ಇಂಡಿಯಾನಲ್ಲಿ ಫಸ್ಟ್ ವೆಟ್ ಗ್ರೈಂಡರ್, ಒಂದೇ ಮೋಟಾರ್, 4 ಡ್ರಮ್ ಸೆಟ್ ಎಲ್ಲಿ ಸಿಗುತ್ತೆ? ನಿಮ್ಗೆ ಎಲೈಟ್ ದಿ ಕಿಚನ್ ಸ್ಟೋರ್ ನಲ್ಲಿ ಮಾತ್ರನೇ ಸಿಗುತ್ತೆ. ಏನ್ ಪ್ರಾಡಕ್ಟ್ ಅಂತ ನೋಡೋಣ. ನೀವ್ ನೋಡ್ತಾ ಇರೋದು 3 ಲೀಟರ್ ಟಿಲ್ಟಿಂಗ್ ವೆಟ್ ಗ್ರೈಂಡರ್. ನೋಡಿ, ಟಿಲ್ಟ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಟಿಲ್ಟ್ ಆಗುತ್ತೆ ನೋಡಿ. ಹಿಂಗೆ ಟಿಲ್ಟ್ ಮಾಡಿ ನೀವು ಯೂಸ್ ಮಾಡಕ್ಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ 3 ಲೀಟರ್ ಡ್ರಮ್ ಅಂಡ್ ಸ್ಟೋನ್, 2 ಲೀಟರ್ ಡ್ರಮ್ ಅಂಡ್ ಸ್ಟೋನ್, 1.5 ಲೀಟರ್ ಡ್ರಮ್ ಅಂಡ್ ಸ್ಟೋನ್, 0.5 ಲೀಟರ್ ಡ್ರಮ್ ಅಂಡ್ ಸ್ಟೋನ್ ಸಿಗುತ್ತೆ. ನಿಮ್ ಮನೆಯಲ್ಲಿ ಇಬ್ಬರೇ ಇದಾರಾ? 0.5 ಯೂಸ್ ಮಾಡಿ. 4 ಜನ ಇದಾರಾ? 1.5 ಡ್ರಮ್ ಸೆಟ್ ಯೂಸ್ ಮಾಡಿ. 6 ಜನ ಇದಾರಾ? 2 ಲೀಟರ್ ಯೂಸ್ ಮಾಡಿ. 10 ಜನ ಇದಾರಾ? 3 ಲೀಟರ್ ಡ್ರಮ್ ಅಂಡ್ ಸ್ಟೋನ್ ಯೂಸ್ ಮಾಡಿ. ಇದ್ರ ಜೊತೆನಲ್ಲಿ ನಿಮ್ಗೆ ಆಲ್ಟರ್ನೇಟರ್ ಬರುತ್ತೆ, ಕೋಕೋನಟ್ ಸ್ಕ್ರಾಪರ್ ಬರುತ್ತೆ. ಎಷ್ಟಾಗುತ್ತೆ? 16,000ಕ್ಕೆ ನಿಮ್ಗೆ 4 ಡ್ರಮ್ ಸೆಟ್ ವಿತ್ 1 ಮೋಟಾರ್ ನಿಮ್ಗೆ ಸಿಗುತ್ತೆ. ಈ ಪ್ರಾಡಕ್ಟ್ ನಿಮ್ಗೆ ಬೇಕಂದ್ರೆ ನಮ್ಗೆ ಕಾಲ್ ಮಾಡಿ, ಮೆಸೇಜ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಅವರ್ ವಿಡಿಯೋ. ಥ್ಯಾಂಕ್ಸ್ ಫಾರ್ ಯರ್ ಸಪೋರ್ಟ್.